children, okay, today I will start revision children, okay. So revision ನಿಮಗೆ ಬೇಕಾ children, ಹೌದಾ revision ಬೇಕು ಹೌದಾ ಏನು ಯಾವ ರೀತಿ question paper ಯಾವ ರೀತಿ ನಾವು prepare ಮಾಡ್ತೀವಿ ನೀವು ಅದಕ್ಕೆ ಯಾವ ರೀತಿ prepare ಆಗಬೇಕು ಅನ್ನೋದನ್ನ ಈ revision ಅಲ್ಲಿ ನಾನು ಹೇಳ್ತೀನಿ ನಿಮಗೆ ಓಕೆ ಸೊ 3rd standard ಗೆ ಬಂದು ನಿಮಗೆ ಎಷ್ಟು lesson ಈ ಒಂದು S1 ಅಂದ್ರೆ ಮಿಡ್ ಟರ್ಮ್ ಎಕ್ಸಾಮ್ ಹೌದಾ ಇದಕ್ಕೆ ನೀವು ಆಲ್ರೆಡಿ प्रिपरेशन ಮಾಡ್ತಾ ಇದ್ದೀರಾ ಯಾಕಂದ್ರೆ ಈಗ ಆಲ್ರೆಡಿ ನೀವು FA2 ಎಕ್ಸಾಮ್ ಏನಿದೆಯಲ್ಲ ಅದಕ್ಕೆ प्रिपेयर ಆಗಿ ಕಂಪ್ಲೀಟ್ ಮಾಡಿದ್ದೀರಾ ಹೌದಾ ಸೋ ಈಗ S1 ಏನಿದೆಯಲ್ಲ SA1 ಗೆ ಅಂದ್ರೆ ಮಿಡ್ ಟರ್ಮ್ ಎಕ್ಸಾಮ್ ಇದರಲ್ಲಿ ನಿಮಗೆ ಬರುವಂತ ಲೆಸನ್ಸ್ ಏನಪ್ಪಾ ಅಂತಂದ್ರೆ 1 ರಿಂದ 8 1 ಟು 8 ಲೆಸನ್ 1 to 8 lessons 1 ರಿಂದ 8 lesson ಗಳು ನಿಮಗೆ S1 ಗೆ portion ಇದೆ ಓಕೆ ಯಾವ ಯಾವದು ಪ್ರಾರ್ಥನಾ ಇದೆ ರೂಕಿ ಮಾತ್ರ ಇದೆ ಏಕಿ ಮಾತ್ರ ಮೀಠೆ ಕೇಲೆ ಈ ಒಂದು poem ಇದೆ ಆಮೇಲೆ ಏಕಿ ಮಾ ಐಕಿ ಮಾತ್ರ ಇದೆ ಆಮೇಲೆ ಓಕಿ ಮಾತ್ರ ಔಕಿ ಮಾತ್ರ ಅಂಡ್ ಅಂಕಿ ಮಾತ್ರ ಓಕೆ ಈ ಎಲ್ಲಾ ಮಾತ್ರಗಳ ಬಗ್ಗೆ ನಾವು ಡೀಪ್ ಆಗಿ ಡೆಪ್ತ್ ಆಗಿ ಇದರಲ್ಲಿ ನಾವು ಸ್ಟಡಿ ಮಾಡಿದ್ದೀವಿ ಅದ ಸೋ ಹಾಗಾದ್ರೆ 1 ರಿಂದ 8 ಲೆಸನ್ ಅಲ್ಲಿ ನಿಮಗೆ ಯಾವ ಯಾವ ರೀತಿಯಾಗಿ ಕ್ವೆಶ್ಚನ್ಸ್ ಬರುತ್ತೆ ಹೌದಾ ಆಲ್ರೆಡಿ F1 F8 F2 ಎಲ್ಲರೂ ನೋಡಿದ್ರೆ ಸೇಮ್ ಅದೇ ರೀತಿಯಾಗಿ ಬರುತ್ತೆ ಬಟ್ ಇದು ಎಲ್ಲ ಫುಲ್ 1 ರಿಂದ 8 ಯಾಕಂದ್ರೆ FA1 FA2 ಅಲ್ಲಿ ನೀವು ಏನು ಮಾಡ್ತೀರಾ ಎರಡೆರಡು ಲೆಸನ್ ಗಳಿಗೆ ಮಾತ್ರ ನೀವು ಪ್ರಿಪೇರ್ ಆಗಿರ್ತೀರಾ ಎರಡೆರಡು ಲೆಸನ್ ಗಳಿಗೆ ಮಾತ್ರ ನೀವು ಎಕ್ಸಾಮ್ ಅನ್ನು ಫೇಸ್ ಮಾಡ್ತೀರಾ ಇಲ್ಲಿ 1 ರಿಂದ 8 ಲೆಸನ್ ಗಳನ್ನು ನೀವು ಫೇಸ್ ಮಾಡಬೇಕಾಗುತ್ತೆ ಸೋ ಇದರಲ್ಲಿ ಏನೇನಿದೆ ನಾನು ಇನ್ನೊಂದು ಸಲ ರಿವಿಷನ್ ಅನ್ನು ಮಾಡ್ತೀನಿ ಓಕೆ ಸೋ 1 ರಿಂದ 8ನೇ ಲೆಸನ್ ಅಲ್ಲಿ ಫಸ್ಟ್ ಲೆಸನ್ ಬಂದು प्रार्थना ಹೌದಾ ಈ ಒಂದು ಪ್ರಾರ್ಥನಾದಲ್ಲಿ ಯಾವುದೇ ರೀತಿಯಾದ ಕ್ವೆಶ್ಚನ್ಸ್ ಗಳಿಲ್ಲ ಆಮೇಲೆ ಮ್ಯಾಚ್ ದ ಫಾಲೋಯಿಂಗ್ ಲಾಪ್ ಆಮೇಲೆ ಎಕ್ಸರ್ಸೈಸಸ್ ಅಂತ ಮುಂಚೆನೇ ಮೊದಲೇ ಇಲ್ಲ ಎಕ್ಸರ್ಸೈಸ್ ಬರಲ್ಲ ಸೋ ಈ ಒಂದು ಲೆಸನ್ ಇಂದ ನಾನು ಏನು ಮಾಡ್ತೀನಿ ಅಂತಂದ್ರೆ ಶಬ್ದಾರ್ಥಗಳನ್ನು ಮಾತ್ರ ಹಾಕ್ತೀನಿ ಏನು ಶಬ್ದಾರ್ಥ ಓಕೆ ಎಲ್ಲಾ ಲೆಸನ್ ದು ಪ್ರಮುಖವಾಗಿ ಶಬ್ದಾರ್ಥಗಳನ್ನು ಕೊಡ್ತೀನಿ ನಾನು ನಿಮಗೆ ಹೌದಾ ಫೈಲ್ ಮಾಡ್ತಿರಲ್ಲ ಶಬ್ದಾರ್ಥಗಳನ್ನು ನಾನು ಇಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ ಆಮೇಲೆ ಎಲ್ಲಾ ಲೆಸನ್ ಶಬ್ದಾರ್ಥ ನೆನಪಿಟ್ಕೊಳ್ಳಿ ಆಮೇಲೆ ಬಂದು ಏನಪ್ಪ ಅಂತಂದ್ರೆ ನೀವು ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಊಕಿ ಮಾತ್ರವರೆಗೆ ಎಲ್ಲಾ ಮಾತ್ರಗಳ ಬಗ್ಗೆ ಸ್ಟಡಿ ಮಾಡಿದ್ದೆ ಓನ್ಲಿ ಊಕಿ ಮಾತ್ರ ಆ ಈ ಉ ಐದು ಮಾತ್ರಗಳ ಬಗ್ಗೆ ಸ್ಟಡಿ ಮಾಡಿ ಬಂದಿದ್ದೆ ಈಗ ನಿಮಗೆ ಇರುವಂತದ್ದು ರೂಕಿ ಮಾತ್ರದಿಂದ ಸ್ಟಾರ್ಟ್ ಆಗುತ್ತೆ ಹೌದಾ ಆಲ್ ಮಾತ್ರಸ್ ಆಲ್ಸೋ ಇಂಪಾರ್ಟೆಂಟ್ ಜನರಲ್ ಆಲ್ ಮಾತ್ರ ಹಾಗಾದ್ರೆ ಮಾತ್ರಗಳನ್ನು ನೀವು ಐಡೆಂಟಿಫೈ ಮಾಡಿ ಜಾಯಿಂಟ್ ಮಾಡೋದನ್ನ ಕಲಿಬೇಕು ಇಲ್ಲಿ ಓಕೆ ಶಬ್ದಾರ್ಥ ಕೊಡ್ತಾ ಇದ್ದೀನಿ ಮಾತ್ರಗಳ ಬಗ್ಗೆ ಕೊಡ್ತಾ ಇದ್ದೀನಿ ಸೆಕೆಂಡ್ ಲೆಸನ್ ಅಲ್ಲಿ ಬಂದು ರೂಕಿ ಮಾತ್ರಕ್ಕೆ ಬಾರೆ ಮೇಮೆ ಆಪ್ಕೋ ಬತಾನಾ ಚಾಹತಿ ಹೂ ಇದರಲ್ಲಿ ರೂ ಮಾತ್ರದಲ್ಲಿ ಏನೇನಿದೆ ನಾನು ನಿಮಗೆ ಶಬ್ದಗಳನ್ನು ಕೊಡ್ತೀನಿ ಅದಕ್ಕೆ ರೂ ಮಾತ್ರವನ್ನ ಹಾಕಿ ಬರಿಬೇಕು ನೀವು ಹೌದಾ ಸೋ ಈಗ ಎಕ್ಸಾಂಪಲ್ ಮಗ ಅಂತ ಕೊಟ್ಟಿದ್ರೆ ನೀವು ಮಗ ಅಂತ ಕೊಟ್ರೆ ಇದಕ್ಕೆ ರೂಕಿ ಮಾತ್ರ ಹಾಕಿ ಬರೀರಿ ಅಂತ ಕೊಡ್ತೀನಿ ನಾನು ಅದನ್ನ ಎಲ್ಲಿ ಹಾಕ್ತೀರಿ ಮಕ್ಕಳು ಇಲ್ಲಿ ಹಾಕ್ತೀರಾ ನಾವು ಏನ್ ಪ್ರೊನೌನ್ಸಿಯೇಷನ್ ಮಾಡ್ತೀವಿ ಮೃಗ ಅಂತ ಕೊಡ್ತೀನಿ ನಾನು ಮೃಗ ಸೋ ಮೃಗ ಇಲ್ಲಿ ಹಾಕಬೇಕು ಮ ಪ್ಲಸ್ ರೂಕಿ ಮಾತ್ರ ಪ್ಲಸ್ ಗ ಏನ್ ಬರ್ತೀನಿ ಮ ಈ ಮಾತ್ರವನ್ನು ಇದಕ್ಕೆ ಹಾಕೋಣ ಗ ಕರೆಕ್ಟಾ ಏನ್ ಬಂತಿಲ್ಲ ಮೃಗ ಸೊ ಇಲ್ಲಿ ಏನು ಅಕ್ಷ ಶಬ್ದಗಳನ್ನ ಕೊಡ್ತೀನಿ ವಿದೌಟ್ ಮಾತ್ರ ನೀವು ಆ ಅಕ್ಷಬ್ದಗಳಿಗೆ ಮಾತ್ರಗಳನ್ನ ಹಾಕಬೇಕು ಆಮೇಲೆ ನಾನು ಹೇಳಿದ್ದೆ ರಗಳಲ್ಲಿ ನಾಲ್ಕು ಪ್ರಕಾರದ ರೂಗಳನ್ನು ನೋಡ್ತೀವಿ ನಾವು ಇದು ಒಂದು ಇದು ಪದೇನ ಇದು ಗೊತ್ತಾಗಲ್ಲ ಇದು ರೇಫ ಇದು ರೇಫ ಆಮೇಲೆ ಇದು ಪದೇನ ಅಂತ ಹೇಳಿದ್ದೆ ನಾನು ಹೌದಾ ಇದು ಏನಪ್ಪ ಅಂತಂದ್ರೆ ಇದು ರೂಕಿ ಮಾತ್ರದಲ್ಲಿ ಈ ರೂ ಬರುತ್ತೆ ಈ ಮಾತ್ರದಲ್ಲಿ ಈ ಬರುತ್ತೆ ಹೌದಾ ಇದು ಏನಪ್ಪ ಅಂತಂದ್ರೆ ಈ ರೀತಿಯಾಗಿ ಬರುತ್ತೆ ಈ ರೀತಿಯಾಗಿ ನಾಲ್ಕು ರಗಳ ಬಗ್ಗೆ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ ಸೊ ನೀವು ಏನ್ ಮಾಡ್ಬೇಕು ಮಕ್ಕಳಲ್ಲಿ
ಅವುಗಳ ಬಗ್ಗೆ ಕಲ್ಪನೆ ಇದೆ ನಿಮಗೆ ಸರಿಯಾಗಿ ಶಬ್ದಗಳಿಗೆ ಆ ಮಾತ್ರಗಳನ್ನು ಹಾಕಬೇಕು ಗೊತ್ತಿದಲ್ಲ ಇಲ್ಲಿ ಕೊಟ್ಟಿದ್ದೇವೆ ಈಗ ಆಲ್ರೆಡಿ ನಿಮಗೆ ಹೇಳಿದ್ದೇನೆ ಏನು ತೃತೀಯ ಈಗ ತೃತೀಯ ಅಂತ ಇದೆ ಹೌದಾ ಇದಕ್ಕೆ ನೀವು ಯಾವ ತರ ಮಾತ್ರ ಹಾಕಬೇಕು ಇನ್ನು ಒಂದು ಕೊಡ್ತೀನಿ ಗರ್ವ ಅಂತ ಇದೆ ಇನ್ನು ಒಂದು ಏನಿದೆ ಕ್ರಮ ಅಂತ ಇದೆ ಗರ್ವ ಕ್ರಮ ಹೌದು ಇದು ತೃತೀಯ ತ್ರು ಗರ್ವ ರ ಇರಂತ ಕ್ರಮ ಇಲ್ಲಿ ಇಲ್ಲಿ ನೋಡಿ ನಾನು ಕನ್ನಡದಲ್ಲಿ ಬರೀತೀನಿ ಗೊತ್ತಾಗುತ್ತೆ ತ್ರು ತಿ ಯ ಗ ರ್ವ ನೆಕ್ಸ್ಟ್ ಕ್ರ ಮ ಎಲ್ಲಾನು ನಾವು ರ ಅಂತಾನ ಪ್ರೊನೌನ್ಸಿಯೇಷನ್ ಮಾಡ್ತೀವಿ ತ್ರು ರು ಗರ್ವ ರವ ಕ್ರ ರ ಹೌದಾ ಬಟ್ ಈ ಮಾತ್ರಗಳು ಚೇಂಜ್ ಆಗ್ತವೆ ಇದು ಇದು ಆಮೇಲೆ ಇದು ಇದು ಕೆಳಗಿನ ರ ಏನಿದೆಯಲ್ಲ ಇದು ಪದೇನ ಇದು ಏನಿದೆಯಲ್ಲ ಇದಕ್ಕೆ ಏನಂತ ಕರಿತೀವಿ ನಾವು ರೇಫ ಅಂತ ಕರಿತೀವಿ ಏನಂತ ಕರಿತೀವಿ ರೇಫ ಅಂತ ಕರಿತೀವಿ ಇದಕ್ಕೆ ಏನಂತ ಕರಿತೀವಿ ರು ಅಂತ ಕರಿತೀವಿ ಓಕೆ ಸೊ ಆಯಾ ಅಕ್ಷರಗಳಿಗೆ ನೀವು ಕರೆಕ್ಟ್ ಆಗಿ ಅಕ್ಷರಗಳನ್ನ ಶಬ್ದಗಳನ್ನು ನೋಡಿ ಅದಕ್ಕೆ ಆ ಮಾತ್ರಗಳನ್ನು ಹಾಕಬೇಕು ಅದು ಕಂಪಲ್ಸರಿ ನಾನು ಕೊಟ್ಟೆ ಕೊಡ್ತೇನೆ ಓಕೆ ಸೊ ನೆಕ್ಸ್ಟ್ ಬರುವಂಥದ್ದು ಮತ್ತೆ ಇನ್ನೊಂದಂದ್ರೆ ಈ ಥರನೂ ಕೊಡ್ತೀನಿ ಆಮೇಲೆ ಶಬ್ದಗಳನ್ನು ಕೊಟ್ಟು ಅದಕ್ಕೆ ರೂಕಿ ಮಾತ್ರಗಳನ್ನು ಹಾಕೋದನ್ನು ಕೊಡ್ತಾ ಇದ್ದೀನಿ ಓಕೆ ಈ ಲೆಸನ್ದು ಕೂಡ ನಾನು ಏನು ಮಾಡ್ತಾ ಇದ್ದೀನಿ ಶಬ್ದ ಅರ್ಥಗಳನ್ನು ಕೊಡ್ತೀನಿ ಆಮೇಲೆ ಇಲ್ಲಿ ಬರುವಂಥ ನೋಡ್ರಿ ಎಲ್ಲ ಎಕ್ಸಸೈಸು ಇಂಪಾರ್ಟೆಂಟ್ ಇದೆ ಆಮೇಲೆ ಇಲ್ಲಿ ರೂಕಿ ಮಾತ್ರಗಳನ್ನು ಹಾಕೋದು ನಾನು ಈಗೇನೇನ ಅಲ್ಲ ಅದು ಆಮೇಲೆ ಇವು ಕೂಡ ಅಕ್ಷರಗಳಿಗೆ ರೂಕಿ ಮಾತ್ರ ಹಾಕೋದಿದೆ ಇಲ್ಲಿ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಇದೆ ನೋಡ್ರಿ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ನಾನು ಈ ಥರ ಸೆಂಟೆನ್ಸ್ಗಳನ್ನು ಕೊಡ್ತೀನಿ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಇಲ್ಲಿ ಎರಡೆರಡು ಕೊಟ್ಟಿದ್ದಾರೆ ಸೊ ಅದರಲ್ಲಿ ಒಂದೊಂದು ಬರೆಯೋದು ಎಕ್ಸಾಂಪಲ್ ಏನಪ್ಪ ಅಂತಂದ್ರೆ ಡ್ಯಾಶ್ ಸೂರಜ್ ನಿಕಲ್ ತಾಹೆ ಅಂತ ಇದೆ ಮೃಗ ನಿಕಲ್ತಾ ಹೇ ಯಾ ಪ್ರಾರ್ಥ ನಿಕಲ್ತ ಸೂರಜ್ ಯಾವಾಗ ಎದ್ದೇಳ್ತಾನೆ ಸೂರಜ್ ಪ್ರಾಥ ಅಂತಂದ್ರೆ ಮಾರ್ನಿಂಗ್ ಹೌದಾ ಪ್ರಾಥ ಸೂರಜ್ ನಿಕಲ್ತಾ ಹೇ ಇಲ್ಲಿ ಚಿತ್ರವನ್ನ ಕೊಟ್ಟಿದ್ದಾರೆ ಡ್ಯಾಶ್ ಹಲ್ ಚಲತಾ ಹೇ ಕೃಷಕ ಹಲ್ ಅಂತಂದ್ರೆ ಏನು ನೇಗಿಲು ಕೃಷಕ ಕೃಷಕ ಏನ್ ಮಾಡ್ತಾರಪ್ಪ ಅಂದ್ರೆ ನೇಗಿಲನ್ನ ತಗೊಂಡೋಗ್ತಾನೆ ಆಮೇಲೆ ಇದು ತೃಣ ಖಾತಾ ಹೇ ತೃಣ ಅಂತಂದ್ರೆ ಹುಲ್ಲು ಮೃಗ ತೃಣ ಖಾತಾ ಈ ರೀತಿಯಾಗಿ ಅವನ್ನ ಬರಿಬೇಕು ಆಮೇಲೆ ಇನ್ನೊಂದು ಇಲ್ಲಿದೆ ನೋಡ್ರಿ ರೂಕಿ ಮಾತ್ರ ಜೋಡ್ಕಲಿಕ್ಕೆ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ರೂ ಇದೆ ಫಸ್ಟ್ ಒನ್ ಟೂ ತ್ರೀ ಇದು ಚ ಆಮೇಲೆ ಇದು ತೂ ಇದು ಶಿ ಹೌದಾ ಇವುಗಳನ್ನ ಜೋಡಿಸಿ ಬರಿಬೇಕು ಮಕ್ಕಳು ಋತು ಋತು ಆಮೇಲೆ ರುಚ ಆಮೇಲೆ ಋಷಿ ಶಿ ಋಷಿ ಈ ಅಕ್ಷರಗಳಿಗೆ ಜಾಯಿಂಟ್ ಮಾಡಿ ಬರಿಬೇಕು ಇದನ್ನು ಸಹ ನಾನು ಎಕ್ಸಾಮಲ್ಲಿ ಹಾಕ್ತಾ ಇದ್ದೀನಿ ಇಟ್ಸ್ ಅ ಕಂಪಲ್ಸರಿ ನೀವು ಇದನ್ನು ಕೂಡ ಪ್ರಾಕ್ಟೀಸ್ ಮಾಡಬೇಕು ಓಕೆ ಚಿಲ್ಡ್ರನ್ ಸೊ ಈಗ ನೆಕ್ಸ್ಟ್ ಬರುವಂಥದ್ದು ಏನಪ್ಪ ಅಂತಂದರೆ ಇಲ್ಲಿ ಈ ಅಕ್ಷರಗಳನ್ನು ನೋಡಿ ಇಲ್ಲಿ ರಿಪೀಟ್ ಬರೆಯೋದಿದೆ ಇದನ್ನೇನು ನಾನು ಎಕ್ಸಾಮ್ಗೆ ಹಾಕಲ್ಲ ನೆಕ್ಸ್ಟ್ ಪೇಜ್ ನಂಬರ್ ಲೆಸನ್ ನಂಬರ್ ತ್ರೀ ಲೆಸನ್ ನಂಬರ್ ತ್ರೀ ಅಲ್ಲಿ ಏನಿದೆ ಏಕಿ ಮಾತ್ರ ಏನಿದೆ ಏಕಿ ಮಾತ್ರ ಈಗ ನಾನು ಏಕಿ ಮಾತ್ರಕ್ಕೆ ಪಾಂಚ್ ಶಬ್ದ ಲಿಖಿ ಅಂತ ಕೊಡ್ಬೋದು ಓಕೆ ಅಂದ್ರೆ ಶಬ್ದಗಳಿಗೆ ಏಕಿ ಮಾತ್ರ ಹಾಕೋದು ಕೊಡ್ತೀನಿ ಏಕಿ ಮಾತ್ರ ಪಾಂಚ್ ಶಬ್ದ ಐಕಿ ಮಾತ್ರಕ್ಕೆ ಪಾಂಚ್ ಶಬ್ದ ಓಕಿ ಮಾತ್ರಕ್ಕೆ ಪಾಂಚ್ ಶಬ್ದ ಈ ರೀತಿಯಾಗಿ ಯಾವ ಮಾತ್ರಗಳದ ಐದೈದು ಶಬ್ದಗಳನ್ನ ಬರೆಯಕ್ ಕೊಡ್ತೀನಲ್ಲ ಆ ಐದು ಶಬ್ದಗಳನ್ನ ಬರಿಬೇಕು ಎಲ್ಲಾ ಮಾತ್ರಗಳನ್ನ ಹಾಕಿ ಬರಿಬೇಕು ಓಕೆ ಏಕಿ ಮಾತ್ರ ಖೇತ್ ಖೇತ್ ಪೇಡ್ ದೇಶ್ ಭೇಡ್ ಈ ರೀತಿಯಾಗಿ ಏಕಿ ಮಾತ್ರ ಅದನ್ನ ಹೇಗಾಕೋದು ಖ ಇದೆ ರ ಇದೆ ಪ ಇದೆ ಆಮೇಲೆ ನಮಗೆ ಈಗ ಏನ್ ಬೇಕಾಗಿದೆ ಖೇತ ಖೇ ರೇ ಪೇಡ್ ಹೌದಾ ಇದೆ ಖೈ ರೈ ಪೈ ಈ ರೀತಿಯಾಗಿ ಇದು ಖೌ ಖೌ ಸ್ರೌ ಪೌ ಇದರ ಮೇಲೆ ಇದನ್ನ ಕೊಡಬೇಕಾಗುತ್ತೆ ಸೊ ಇದನ್ನ ನೀವು ಬಹಳಷ್ಟು ಕೇರ್ಫುಲ್ ಆಗಿ ಬರಿಬೇಕು ಎಲ್ಲಿ ಹಾಕಬೇಕು ಮಾತ್ರಗಳಂತಂದ್ರೆ ನಿಮಗೆ ಅದು ಏನಿರಬೇಕು ಗೊತ್ತಿರಬೇಕು ಓಕೆ ಏಕೆ ಮಾತ್ರದಲ್ಲಿ ಶಬ್ದಾರ್ಥಗಳನ್ನು ಕೂಡ ಕೊಡ್ತಿದ್ದೀನಿ ಆಮೇಲೆ ಇಲ್ಲಿದೆ ನೋಡ್ರಿ
ಈ ಶಬ್ದಗಳಿಗೆ ಎಲ್ಲಾ ಏಕೀ ಮಾತ್ರೆಗಳನ್ನ ಎ ಹಾಕಿ ಬರೆಯಬೇಕು ಅದು ಇದೇ ರೀತಿಯಾಗಿ ನಾನು ಕೂಡ ನಿಮಗೆ ಎಕ್ಸಾಮ್ ಅಲ್ಲಿ ಕೊಡ್ತಾ ಇದೀನಿ ಆಮೇಲೆ ಇಲ್ಲಿ ಫಿಲ್ ಇನ್ ದ ಬ್ಲಾಂಕ್ಸ್ ಇದೆ ಫಿಲ್ ಇನ್ ದ ಮ್ಯಾಚಸ್ ಫಿಲ್ ಇನ್ ದ ಬ್ಲಾಂಕ್ಸ್ ಅಲ್ಲಿ ನಾನು ಆಲ್ರೆಡಿ ಇಲ್ಲಿ ಮೇಲೆ ಆನ್ಸರ್ ಗಳನ್ನು ಕೊಟ್ಟಿರ್ತೀನಿ ಕೆಳಗಡೆ ಇಲ್ಲಿ ಕ್ವೆಶ್ಚನ್ಸ್ ಗಳನ್ನು ಕೊಟ್ಟಿರ್ತೀನಿ ನೀವು ಮೇಲಿನ ಒಂದು ಆನ್ಸರ್ ಗಳನ್ನು ಸರಿಯಾಗಿ ಓದಬೇಕು ಮೊದಲು ಸರಿಯಾಗಿ ಓದಿದ್ರೆ ಕ್ವೆಶ್ಚನ್ ಗಳಿಗೆ ಯಾವ ಕ್ವೆಶ್ಚನ್ ಗೆ ಯಾವ ಆನ್ಸರ್ ಬರುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ ಓಕೆ ಸೊ ಅದಕ್ಕೆ ಹೇಳ್ತಾ ಇದೀನಿ ಈ ಮಾತ್ರೆಗಳಿಗೆ ಈ ಏನಪ್ಪಾ ಅಂತಂದ್ರೆ ಈ ಶಬ್ದಗಳಿಗೆ ಯಾವ ಒಂದು ಸರಿಯಾದ ಒಂದು ಪ್ರಶ್ನೆಗೆ ಸರಿಯಾಗಿ ಜೋಡಣೆ ಆಗುತ್ತೋ ಅದನ್ನ ನೀವು ಹಾಕಬೇಕು ಗೊತ್ತಾಯ್ತಾ ಡ್ಯಾಶ್ ಇಲ್ಲಿ ಪೇಡ್ ಮೆಹನತ್ ಕೇಲಾ ಜಲೇಬಿ ಇದು ಕೊಟ್ಟಿದ್ದಾರೆ ಸೊ ಡ್ಯಾಶ್ ಜಂಗಲ್ ಮೇ ರಹತಾ ಹೇ ಅಂತಂದ್ರೆ ಏನಿಲ್ಲ ಶೇರ್ ಜಂಗಲ್ ಮೇ ರಹತಾ ಹೇ ಇಲ್ಲಿ ಜಲೇಬಿ ಅಂತಂದ್ರೆ ಜಲೇಬಿ ಜಂಗಲ್ ಮೇ ರಹತಾ ಹೇ ಇರೋದಿಲ್ಲ ಶೇರ್ ಜಂಗಲ್ ಮೇ ರಹತಾ ಅದಕ್ಕೆ ಹೇಳ್ತಾ ಇದೀನಿ ಮೇಲೆ ಆನ್ಸರ್ ಅನ್ನು ಕೊಟ್ಟಿರ್ತೀವಲ್ಲ ಅವನ್ನ ಸರಿಯಾಗಿ ಓದ್ಬೇಕು ಓಕೆ ನೆಕ್ಸ್ಟ್ ಮ್ಯಾಚ್ ದ ಫಾಲೋಯಿಂಗ್ ಇದೆ ಆಮೇಲೆ ಕೂಡಿಸಿ ಬರೆಯುವುದು ನೋಡ್ರಿ ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಇದೆ ಚಿಲ್ಡ್ರನ್ ಇದು ನಾನು ಇದನ್ನು ಕೊಡ್ತಾ ಇದ್ದೀನಿ ಎಕ್ಸಾಮ್ಗೆ ಕೂಡಿಸಿ ಬರೆಯೋದು ಹೇಗೆ ಅಂತಂದ್ರೆ ಈಗ ಸ ಪ್ಲಸ್ ಎ ಹೌದಾ ಪ್ಲಸ್ ಸ ಪ್ಲಸ್ ಹ ಪ್ಲಸ್ ಎ ಪ್ಲಸ್ ಲ ಪ್ಲಸ್ ಇ ಹೌದು ನೋಡ್ರಿ ಸ ಪ್ಲಸ್ ಹ ಪ್ಲಸ್ ಎ ಪ್ಲಸ್ ಲ ಪ್ಲಸ್ ಇ ಅಂದ್ರೆ ಏನ್ ಬರುತ್ತೆ ಹೇಳ್ರಿ ಸ ಬರಿತೀನಿ ಕೂಡಿಸಿ ಬರೆಯೋದಿದೆ ಇಲ್ಲಿ ನೀವು ಅದಕ್ಕೆ ಹೇಳ್ತಾರೆ ಈಸಿಯಾಗಿ ಈಸಿ ಮೆಥಡ್ ಏನಂದ್ರೆ ಸ ಇದೆ ಇಲ್ಲಿ ಹ ಇದೆ ನೆಕ್ಸ್ಟ್ ಸಾರಿ ಇಲ್ಲಿ ನೆಕ್ಸ್ಟ್ ಹ ಇದೆ ಎ ಇದೆ ಎ ಮೇಲೆ ಹಾಕಬೇಕು ಇಲ್ಲಿ ಲ ಇದೆ ಆಮೇಲೆ ಇ ಇದೆ ಸಹೇಲಿ ಹೌದಲ್ಲ ಎರಡು ರೀತಿಯಿಂದ ಕೊಡ್ತೀನಿ ಕೂಡಿಸಿ ಬರೆಯುವುದನ್ನು ಕೊಡ್ತೀನಿ ಆಮೇಲೆ ಇದನ್ನು ಕೊಟ್ಟು ಬಿಡಿಸಿ ಬರೆಯುವುದನ್ನು ಕೊಡ್ತೀನಿ ಎರಡನ್ನು ಬರಿಬೇಕು ನೀವು ಬಿಡಿಸಿ ಬರೆಯೋದು ಬರಿಬೇಕು ಕೂಡಿಸಿ ಬರೆಯೋದನ್ನು ಬರಿಬೇಕು ಎರಡನ್ನು ಎರಡು ಆಪ್ಷನ್ ಅನ್ನು ನಾನು ಇಟ್ಟಿರ್ತೀನಿ ಆಪ್ಷನ್ ಅನ್ನಕ್ಕಿಂತ ಎರಡೂ ಕ್ವಶನ್ಸ್ ಗಳನ್ನು ಕೊಡ್ತೀನಿ ಕೂಡಿಸಿ ಬರೆಯೋದು ಮತ್ತು ಬಿಡಿಸಿ ಬರೆಯೋದು ಎರಡನ್ನು ನೀವು ಅದೇ ರೀತಿಯಾಗಿ ಬರಿಬೇಕು ಓಕೆ ಈಗ ನೆಕ್ಸ್ಟ್ ಬರುವಂತದ್ದು ಏನಪ್ಪಾ ಅಂತಂದ್ರೆ ಕವಿತಾ ಮೀಠೆ ಕೇಲೆ ಈ ಮೀಠೆ ಕೇಲೆಯಲ್ಲಿ ಏನಪ್ಪಾ ಅಂತಂದ್ರೆ ಕ್ವಶನ್ಸ್ ಇದೆ ಕ್ವಶನ್ಸ್ ಬಂದು ಕವಿತಾ ಮೇ ಬಚ್ಚೆ ಕ್ಯಾ ಕರ್ ರಹೇ ಹೇ ಬಚ್ಚೆ ಕೇಲೆ ಖರೀದ್ ರಹೇ ಬಹಳಷ್ಟು ಈಸಿ ಆಗಿದೆ ಹೌದಾ ಬಂದರ್ ಕ್ಯಾ ಚುರಾ ರಹಾ ಹೇ ಕೇಲಾ ಚುರಾ ರಹಾ ಹೇ ಈ ರೀತಿಯಾಗಿ ನಾನು ಚಿಕ್ಕ ಚಿಕ್ಕ ಕ್ವಶನ್ಗಳನ್ನು ಕೊಡ್ತೀನಿ ಅದಕ್ಕೆ ಆನ್ಸರ್ ಪ್ರಿಪೇರ್ ಆಗಬೇಕು ನೀವು ಕ್ವಶನ್ ಆನ್ಸರ್ಸ್ ಇಸ್ ಕಂಪಲ್ಸರಿ ಓಕೆ ಶಬ್ದಾರ್ಥ ಆಯಿತು ಆಮೇಲೆ ಇಲ್ಲಿ ಏನು ಶಬ್ದಕ್ಕೆ ಜೋಡ್ಕರ್ ಲಿಖಿಯೆ ಜೋಡ್ಕರ್ ಲಿಖಿಯೆ ಕೊಡ್ತಾ ಇದ್ದೀನಿ ಆಮೇಲೆ ಏನಪ್ಪ ಅಂತಂದ್ರೆ ಅಲಗ್ ಅಲಗ್ ಕರ್ಕೆ ಲಿಖಿ ನಾನು ಹೇಳಿದೆ ಶಬ್ದಗಳನ್ನು ಡಿವೈಡ್ ಮಾಡಿ ಬರಿಬೇಕು ಅಲಗ್ ಕರ್ಕೆ ಲಿಖಿಯೆ ಆಮೇಲೆ ಇನ್ನೂ ಒಂದು ಏನಂದ್ರೆ ಕ್ವಶನ್ ಆನ್ಸರ್ಸ್ ಇದೆ ಪ್ರಶ್ನೋಕೆ ಉತ್ತರ ಹೌದಾ ಪ್ರಶ್ನೋತ್ತರ ಪ್ರಶ್ನೋಕೆ ಉತ್ತರ ಲಿಖಿಯೇ ಪ್ರಶ್ನೋತ್ತರಗಳನ್ನು ಬರಿಬೇಕು ನೆಕ್ಸ್ಟ್ ಬರುವಂಥದ್ದು ಐಕಿ ಮಾತ್ರ ಏನಿದೆ ಇಲ್ಲಿ ಐಕಿ ಮಾತ್ರ ಐಕಿ ಮಾತ್ರದಲ್ಲಿ ನಾನು ಹೇಳ್ತೀನಿ ಏನಪ್ಪ ಅಂತಂದ್ರೆ ಪಾಂಚ್ ಶಬ್ದ ಲಿಖಿ ಐಕಿ ಮಾತ್ರಕ್ಕೆ ಪಾಂಚ್ ಶಬ್ದ ಲಿಖಿಯೇ ಏನ್ ಬರೀತೀರಾ ನೀವು ಯಾವುದೇ ಅಕ್ಷರದಿಂದ ಪ್ರಾರಂಭವಾಗುವಂತ ಶಬ್ದಗಳನ್ನ ತಗೋಬಹುದು ಎಕ್ಸಾಂಪಲ್ ಬೈಲ್ ಮೈಲ ಥೈಲ ಕೈಲಾಶ್ ಗವಯ್ಯ ಸಾಯಿರ್ ಕೈಸಾ ತೈರಾತ್ ಥೈಲ ಮೈದಾನ್ ಈ ರೀತಿಯಲ್ಲಿ ಅದಕ್ಕೆ ಹೇಳ್ತಾ ಇದ್ದೀನಿ ಎಲ್ಲಾ ಶಬ್ದಗಳನ್ನು ಓದ್ರಿ ಕರೆಕ್ಟಾಗಿ ಓದಿದ್ರೆ ನಿಮಗೆ ಬರೆಯೋದಕ್ಕೆ ಬರುತ್ತೆ ಹೌದಾ ಅಂದ್ರೆ ಯಾವುದೇ ಮಾತ್ರ ಆಕಿ ಮಾತ್ರಕ್ಕೆ ಪಾಂಚ್ ಶಬ್ದ ಐಕಿ ಮಾತ್ರಕ್ಕೆ ಪಾಂಚ್ ಶಬ್ದ ಅವ್ರ ಅಂಕಿ ಮಾತ್ರಕ್ಕೆ ಪಾಂಚ್ ಶಬ್ದ ಯಾವುದೇ ಮಾತ್ರಗಳನ್ನು ನಾನು ಕೊಡ್ಬೋದು ನಿಮಗೆ ಸೊ ಆ ಮಾತ್ರೆಗಳನ್ನ ಹಾಕಿ ಶಬ್ದಗಳನ್ನ ಬರೀಬೇಕು ಓಕೆ ಈ ಲೆಸನ್ ಇಂದನೂ ಅಂದ್ರೆ ಫಿಫ್ತ್ ಲೆಸನ್ ಇಂದನೂ ನಾನು ಏನ್ ಮಾಡ್ತಾ ಇದ್ದೀನಿ ಕ್ವಶನ್ ಆನ್ಸರ್ಸ್ ಇದು ಲೆಸ್ ಶಬ್ದಾರ್ಥಗಳನ್ನ ಕೊಡ್ತಾ ಇದ್ದೀನಿ ಬರಿಬೇಕು ಓಕೆ ಮಾತ್ರಕ್ಕೆ ಶಬ್ದ ಮಾತ್ರ ಕೆ ಶಬ್ದ ಯಾವುದೇ ಮಾತ್ರೆಗಳನ್ನ ನಾನು ಕೊಡಬಹುದು
ओके नोड्री शब्द को अदे मात्र हाकु ऐकी सैनिक अंत ना को हादसा सनिक नानेन करेक्ट आगते सैनिक अंत आगते सैनिक अंत आगते हादसा सो इतने यहाँ ना सई ई सो ऐकी मात्र ओके रीतिया हाकि बरी ओके चिल्ड्रन सो नेक्स्ट बरुवंतद्दु नीचे दिए गए शब्दों को एकी और ऐकी मात्रा लगाकर पूरा कीजिए सेम हाँ इल्लिदे प्रश्न अलग अलग करके मात्रा के शब्द और मात्रा लगाकर शब्द एरडु बरीबेकु नेक्स्ट बरुवंतद्दु वर्ड्स ಏನು ನೀಚೆ ದಿಯೇ ಗಯೇ ಶಬ್ದೋಸೆ ವಾಕ್ಯ ಬನಾಯೆ ಮೇನ್ ಬರಬೇಕಿಲ್ಲ ಮೇನ್ ವಾಕ್ಯಗಳನ್ನು ಮಾಡಿ ಬರಿಬೇಕು ಅಂದ್ರೆ ಓನ್ ಸೆಂಟೆನ್ಸ್ ಎಕ್ಸಾಂಪಲ್ ಮೇಲಾ ಅಂತ ಇದೆ ಮೇಲಾ ಅಂತಂದ್ರೆ ಏನು ಇಲ್ಲ ಜಾತ್ರೆ ಹೌದಾ ಜಾತ್ರೆ ಅಂತ ಹೇಳ್ತೀವಿ ಮೇಲಾ ಮುಜೆ ಮೇಲಾ ಬಹುತ್ ಪಸಂದ್ ಹೇ ಅಂತ ಬರಿಬೇಕು ಯಾವುದೇ ಬರೀರಿ ನಿಮ್ದು ಓನ್ ಸೆಂಟೆನ್ಸ್ ಇಂದ ಯಾವುದಾದ್ರೂ ಬರೀರಿ ಆಮೇಲೆ ನೆಕ್ಸ್ಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಅಕ್ಷರಕ್ಕೆ ಜೋಡ್ಕರ್ ಲಿಖಿ ಅಕ್ಷರಕ್ಕೆ जोड़कर लिखिए ओके हेगे अक्षर हेगे जोड़ने बरियुदु ईजी तुम्बा ईजी आगिदे हेगे अंतंद्रे इल्ली नोड्री इल्ली पै अंत इदे एनिदे चिल्ड्रन इल्ली पै अंत इदे इल्ली पै अक्षरदल्ली कानिस्ता इदेया पै अन्नोदु पै दिंद 1 2 3 4 नाल्कु अक्षर इदे अंत तिळ्कोळ्ळि ಇಲ್ಲಿ ಸಾ ಇಲ್ಲಿ ಗಾ ಐಗಾಂ ನೆಕ್ಸ್ಟ್ ಇದೆ ದ ನೆಕ್ಸ್ಟ್ ಇದೆ ರ ಇವುಗಳನ್ನ ಶಬ್ದಗಳನ್ನಾಗಿ ಮಾಡಬೇಕು ಹೇಗೆ ಶಬ್ದಗಳನ್ನಾಗಿ ಮಾಡಬೇಕು ಪೈಸಾ ಪೈಗಾಂ ಪೈದಲ್ ಪೈ ಓಕೆ ಪೈಸಾ ಪೈಗಾಂ ಪೈದಲ್ ಪೈ ಹೇಗೆ ಇದು ಪೈಸಾ ಪೈಗಾಂ ಪೈದಲ್ ಪೈ ಅಕ್ಷರ ಕೋ ಜೋಡ್ಕರ್ ಬನಾಯಿ ಈ ರೀತಿಯಾಗಿ ಬರಿಬೇಕು ಓಕೆ ಸೋ ಈಜಿ ಚಿಲ್ಡ್ರನ್ ತುಂಬಾ ಈಜಿ ಆಗಿದೆ ಈ ರೀತಿಯಾಗಿ ಇದನ್ನು ಕೂಡ ನಾನು ಎಕ್ಸಾಮ್ ಅಲ್ಲಿ ನಿಮಗೆ ओके नेक्स्ट ಬರುವಂತದ್ದು ಲೆಸನ್ ನಂಬರ್ ಓಕಿ ಮಾತ್ರ 6 ಲೆಸನ್ ನಂಬರ್ 6 ಓಕಿ ಮಾತ್ರ ನಿಮಗೆ ಗೊತ್ತು ಓಕಿ ಮಾತ್ರ ಹೇಗೆ ಹಾಕಬೇಕು ಅಂತ ಹೇಳಿ ಆಲ್ರೆಡಿ ನಾನು ಹೇಳಿದಿನಿ ಪ ಸ ಮ ಯಾವುದೇ ಒಂದು ವ್ಯಂಜನ ಅಕ್ಷರಗಳನ್ನು ತಗೊಳ್ಳಿ ಯಾವುದೇ ಒಂದು ವ್ಯಂಜನ ಅಕ್ಷರ ಅದಕ್ಕೆ ಓಕಿ ಮಾತ್ರಗಳನ್ನು ಹಾಕೋ ಹೇಗೆಪ್ಪ ಅಂತಂದ್ರೆ ಈಗ ಹಾಕಿದ್ರೆ ए हीग हाकिद्रे ऐ हौदा इदन हाकिद्रे आ इदर मेल हाकिद्रे ओ ನೆನಪಿಟ್ಕೊಳ್ಳಿ ಮಕ್ಕಳೇ ಇದನ್ನ ಒಂದೇ ಹಾಕಿದ್ರೆ ಎ ಎರಡಲ್ಲಿ ಹಾಕಿದ್ರೆ ಐ ಇಲ್ಲಿ ಆಕಿ ಮಾತ್ರಕ್ಕೆ ಉಪರ್ ಏನು ಹಾಕ್ತೀವಲ್ಲ ಅದು ಒ ಆಕಿ ಮಾತ್ರಕ್ಕೆ ಉಪರ್ ಎರಡು ಲೈನ್ ಹಾಕಿದ್ರೆ ಔ ಬಟ್ ಇದರ ಮೇಲೆ ಬರಬೇಕು ಇದು ನೋಡಿ ಲೈನ್ ಇದೆಯಾ ಇಲ್ಲ ಇದು ಎ ಮತ್ತು ಐ ಇದು ಒ ಮತ್ತು ಔ ಆಕಿ ಮಾತ್ರ ಮೇಲೆ ಹಾಕಬೇಕು ಓಕೆ ಈ ಶಬ್ದಗಳನ್ನು ಕೊಡ್ತೀನಿ ಓಕಿ ಮಾತ್ರಕ್ಕೆ ಶಬ್ದ ಯಾವುದೇ ಮಾತ್ರವನ್ನು ಕೊಟ್ಟು ನೀವು ಬರೆಯೋಕೆ ಪ್ರಿಪೇರ್ ಆಗಬೇಕು ಎಕ್ಸಾಂಪಲ್ ಶೋರ್ ಮೋರ್ ಡೋಲ್ ಓಕೆ ಮಾತ್ರ ಕರೋ ಮರೋ ಮೋಹನ್ ಹೋಟೆಲ್ ಮೋಟಾ ಅಂತ ಈ ರೀತಿಯಾಗಿ ಆಮೇಲೆ ಇದರಲ್ಲೂ ಶಬ್ದಾರ್ಥಗಳನ್ನು ಕೊಡ್ತಾ ಇರ್ತೀನಿ ಪಿಕ್ಚರ್ಗಳನ್ನು ನೋಡಿ ಅದರೆ ಹೆಸರನ್ನು ಬರೆಯಬೇಕು ಚಿತ್ರಗಳನ್ನು ಈಸ ಚಿತ್ರ ಕೊಡ್ತೀನಿ ಈತ ಈಸ ಚಿತ್ರ ಕೊಡ್ತೀನಿ ಈ ಚಿತ್ರಕ್ಕೆ ಹಿಂದಿಯಲ್ಲಿ ಏನಂತಾರೆ ಅದನ್ನ ಬರೆಯಬೇಕು ಎಕ್ಸಾಂಪಲ್ ಈಗ ಟೊಮೆಟೊ ಅದು ಇಲ್ಲಿ ಚಿತ್ರ ತಗದ್ರೆ ನಾನು ಇಲ್ಲಿ ಛತ್ರಿ ಅಂಬ್ರೆಲ ಚಿತ್ರ ತಗದ್ರೆ ಅದಕ್ಕೆ ಹಿಂದಿಯಲ್ಲಿ ಏನು ಬರೀತಾರೆ ಏನಂತಾರೆ ಅದನ್ನು ಹೇಳಬೇಕು ಅದನ್ನು ಬರೀಬೇಕು ಓಕೆ ಅದು ಒಂದು ಮೇನ್ ಇಂಪಾರ್ಟೆಂಟ್ ಚಿತ್ರಕೋ ದೇಖಕರ್ ಶಬ್ದ ಲಿಖಿಯೇ ಅಂತ ಇದೆ चित्र देखकर शब्द लिखिए चित्र देखकर शब्द लिखिए
ಬರೀಬೇಕು, ಇದು ಒಂದು ಮೇನ್ ಇಂಪಾರ್ಟೆಂಟ್. ಓಕೆ, ಸೊ ಇಲ್ಲಿ ಆಮೇಲೆ ಇನ್ನೂ ಒಂದಿದೆ ಏನಪ್ಪ ಅಂತಂದ್ರೆ ಉಲ್ಟಾ ಅಕ್ಷರ. ಉಲ್ಟೆ ಅಕ್ಷರಕ್ಕೂ ಸೀದಾ ವರ್ಣ ಹೇ. ಎಕ್ಸಾಂಪಲ್ ಟಾಮೋ ಅಂತಂದ್ರ ಮೋಟಾ, ಟಾಮೋ ಮೋಟಾ, ಈ ರೀತಿಯಾಗಿ ಬರೀಬೇಕು. ಓಕೆ, ನೆಕ್ಸ್ಟ್ ಬರುವಂತದ್ದು ಲೆಸನ್ ನಂಬರ್ 7. ಒಟ್ಟು ಟೋಟಲಿ 8 ಲೆಸನ್ ಇದೆ. ಲೆಸನ್ ನಂಬರ್ 7 ಅಲ್ಲಿ ಔಕಿ ಮಾತ್ರ ನಾನು ಹೇಳಿದ್ದೆ. ಆಕಿ ಉಪರ್ ಯಹ, ಆಕಿ ಉಪರ್ ಎರಡು ಲೈನ್ ಬಂದ್ರೆ ಇಲ್ಲಿ ಏನಾಗುತ್ತೆ, ಔ ಅಂತ ಪ್ರೊನೌನ್ಸೇಷನ್ ಮಾಡ್ತೀವಿ, ಅದನ್ನ ತಗೋಬೇಕು. ಆಮೇಲೆ ಈ ಲೆಸನ್ ಕೂಡ ಏನು, ನಾನು ಶಬ್ದಾರ್ಥ ತಗೋತೀನಿ. ಸೊ ಶಬ್ದಾರ್ಥ ರೀಡ್ ಆಲ್ ಶಬ್ದಾರ್ಥ ಚಿಲ್ಡ್ರನ್. ಸೊ ಇಲ್ಲಿ ನಾನು ಶಬ್ದಗಳನ್ನು ಕೊಡ್ತೀನಿ, ಶಬ್ದಗಳ ಮೇಲೆ ಯಾವ ಮಾತ್ರಗಳನ್ನು ಹಾಕಬೇಕು ಅನ್ನೋದನ್ನ ನೀವು ಚೂಸ್ ಮಾಡಿ ಹಾಕಬೇಕು. ಓಕೆ, ಫಸ್ಟ್ ಅದನ್ನು ಓದಬೇಕು. ಆಮೇಲೆ ಏನು ಬರುತ್ತೆ ಇಲ್ಲಿ ಲೆಸನ್ ನಂಬರ್ 8 ಚಿಲ್ಡ್ರನ್, ಲೆಸನ್ ನಂಬರ್ 8 ಅಲ್ಲಿ ಅಂ ಅನುಸ್ವಾರ, ಅಂಕಿ ಮಾತ್ರ ಹೇಗೆ ಬರುತ್ತೆ, ಅಂಕಿ ಮಾತ್ರ ಯಾವುದೇ ಒಂದು ಅಕ್ಷರ ತಗೊಳ್ರಿ, ಅಂ ಮೇಲೆ ಬಿಂದು ಬಂದ್ರೆ ಅದನ್ನ ಅಮ್ ಅಂತ ಪ್ರೊನೌನ್ಸೇಷನ್ ಮಾಡ್ತೀವಿ. ಎಕ್ಸಾಂಪಲ್ ಅಂಗೂರ್, ಪಂಖ, ಪಂಖ ನ ಪ್ರೊನೌನ್ಸೇಷನ್ ಮಾಡ್ತೀವಿ. ಇಲ್ಲಿ ಏನ್ ಪ್ರೊನೌನ್ಸೇಷನ್ ಮಾಡ್ತೀವಿ, ನ ಪ್ರೊನೌನ್ಸೇಷನ್. ಪಂಖ, ಅಂಗ, ಶಂಕರ, ಸಂಗಮ, ಸಂಘ, ಝಂಡಾ ಅಂತ ಈ ರೀತಿಯಾಗಿ ನ ಪ್ರೊನೌನ್ಸೇಷನ್. ಅಂಗ್ ಯು ಎನ್ ಜಿ, ಜಿ ಪ್ರೊನೌನ್ಸೇಷನ್ ಆಗಲ್ಲ ಅಲ್ಲಿ, ನ ಅನ್ನೋದನ್ನ ಪ್ರೊನೌನ್ಸೇಷನ್ ಮಾಡ್ತೀವಲ್ಲ ಅದು ಅಂ. ನೋಡ್ರಿ, ನಾನು ಹೇಳ್ತಾ ಇದ್ದೀನಿ, ಈಗೂ ಹೇಳ್ತಾ ಇದ್ದೀನಿ, ಅಕ್ಷರಗಳಿಗೆ ಯಾವ ಮಾತ್ರಗಳು ಸರಿಯಾಗಿ ಸೂಟ್ ಆಗ್ತವೆ ಅದನ್ನ ಹಾಕಬೇಕು. ಸೊ ಅದನ್ನ ನೀವು ಕರೆಕ್ಟಾಗಿ ಹಾಕಬೇಕು ಅಂದ್ರೆ ಫಸ್ಟ್ ಶಬ್ದಗಳನ್ನ ಓದಬೇಕು, ಆಮೇಲೆ ಮಾತ್ರಗಳನ್ನ ಐಡೆಂಟಿಫೈ ಮಾಡಿ ಅವುಗಳನ್ನ ಕರೆಕ್ಟಾಗಿ ಹಾಕಬೇಕು. ಇಲ್ಲಿ ಏನ್ ಬರುತ್ತೆ ನಿಮಗೆ, ಅವಾಗ ಮಂದಿರ, ಪಂಖ, ಸಂಗಮ. ಈಗ ಎಕ್ಸಾಂಪಲ್ ನಾನೊಂದು ವರ್ಡ್ ಕೊಡ್ತೀನಿ ನಿಮಗೆ, ಏನಪ್ಪ ಅಂತಂದ್ರೆ ಮದಿರ. ಬರೀಲಿ ನಾನಿಲ್ಲಿ ಮದಿರ, ಮದಿರ. ಹೌದು, ಇದಕ್ಕೆ ಏನು ಮದಿರ ಅಂತಂದ್ರೆ ಏನು, ಮೀನಿಂಗ್ಲೆಸ್. ಇದಕ್ಕೆ ನಾವೇನು ಹಾಕ್ಬೇಕಿಲ್ಲ, ಡಾಟ್ ಹಾಕ್ಬೇಕು, ಇದು ಅಂಕಿ ಮಾತ್ರ. ಮಂದಿರ, ಹೌದಾ, ಏನು ಬಂತಿಲ್ಲ ಮಂದಿರ, ನೋಡ್ರಿ ಮಂದಿರ. ಹೌದು, ಈ ಒಂದು ಅನುಸ್ವಾರ ಏನಿದೆಯಲ್ಲ ನಾವು ಇಲ್ಲಿ ಕೊಟ್ಟಿದ್ದೀವಿ ಮೇಲೆ, ಇದು ಏನು ಅಂ ಅನುಸ್ವಾರ, ಅನುಸ್ವಾರ ಅಂತ ಹೇಳ್ತೀವಿ, ಇದನ್ನು ಕೂಡ ಬರೀಬೇಕು. ನೆಕ್ಸ್ಟ್ ಇದರಲ್ಲಿ ಏನಿದೆ, ಇದೇ ಶಬ್ದಗಳನ್ನ ಇವುಗಳಿಗೆ ಮಾತ್ರಗಳನ್ನ ಹಾಕಿ ಬರಿಬೇಕಾಗತ್ತೆ. ಓಕೆ, ಇಲ್ಲಿ 1ರಿಂದ 8ನೇ ಲೆಸನ್ ವರೆಗೇನು ಮಕ್ಕಳೇ, ಇಲ್ಲಿ ಏನೇನು ನಿಮಗೆ ಎಕ್ಸಸೈಸ್ ಇದೆಯಲ್ಲ ಎಲ್ಲರೂ ಇನ್ನೊಂದ್ಸಲ ನಾನು ರಿವಿಷನ್ ಮಾಡಿದ್ದೀನಿ ಈಗ. ಹೌದು, ಶಬ್ದಾರ್ಥ ಬರುತ್ತೆ, ಇದಷ್ಟೇ ಮೇನ್ ಬರ್ತಾವ ಅಂತ ತಿಳ್ಕೊಬೇಡ್ರಿ, ಇನ್ನೂ ಹೆಚ್ಚು, ಯಾಕಂದ್ರೆ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇಲ್ಲಿ ಬರ್ದಿಲ್ಲ ಅಷ್ಟೇ. ಹೌದಾ, ಇಲ್ಲಿ ಎಕ್ಸ್ಪ್ಲೇನ್ ಕಸ ಮಾಡಿದ್ದೀನಿ ಬಟ್ ಇಲ್ಲಿ ಬರ್ದಿಲ್ಲ ನಾನು. ಇವು ಇದಕ್ಕಿಂತಲೂ ಹೆಚ್ಚಾಗಿ ಇದರಲ್ಲಿ ಬರ್ಬೋದು, ಮೇನ್ಸ್ಗಳು ಬರ್ಬೋದು. ಇದು 1, 2, 3, 4, 5, 6, 7 ಇದೆ, 10 ಮೇನ್ಸ್, 11 ಮೇನ್ಸು ಬರ್ಬೋದು. ಚಿತ್ರಗಳನ್ನ ಬಿಡಿಸೋದು ಬರ್ಬೋದು, ಕಲರ್ ಹಾಕೋದು ಬರ್ಬೋದು, ಮ್ಯಾಚ್ ದ ಫಾಲೋಯಿಂಗ್ ಬರ್ಬೋದು, ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಬರ್ಬೋದು. ಹೌದಾ, ಆಮೇಲೆ ಏನಪ್ಪ ಅಂತಂದ್ರೆ ಸ್ಥಾನ ಭರಿಯೇ, ರಿಕ್ತ ಸ್ಥಾನ ಭರಿಯೇ, ಮ್ಯಾಚ್ ರಿಕ್ತ ಸ್ಥಾನ ಭರಿಯೇ ಅವ್ರೇ. ಹೌದಾ, ಆಮೇಲೆ ಮ್ಯಾಚ್ ದ ಫಾಲೋಯಿಂಗ್ ಬರ್ಬೋದು, ಜೋಡೆ ಮಿಲಾಯೇ, ಜೋಡೆ ಮಿಲಾಯೇ. ಏನು ನಾನು ಇನ್ನೂ ಇದಕ್ಕಿಂತ ಹೆಚ್ಚು ಮೇನ್ಸ್ ಅವರನ್ನು ಕೊಡ್ಬೋದು, ಯಾಕಂದ್ರೆ 50 ಮಾರ್ಕ್ಸ್ ಇದೆ ಇಲ್ಲಿ. ಹೌದಾ, ನೀವು ಎಷ್ಟೇ ಮಾರ್ಕ್ಸ್ ಕೊಟ್ಟರು ನೀವು ಬರೆಯುವಂಥ ಕೆಪಾಸಿಟಿ ನಿಮ್ಮಲ್ಲಿ ಇರುತ್ತೆ ಮಕ್ಕಳೇ, ಬಟ್ ನೀವು ಅದನ್ನು ಓದಬೇಕು. ಹೌದಾ, ಎಲ್ಲ ಎಕ್ಸಸೈಸ್ಗಳನ್ನು ನೋಡ್ತಾ ನೋಡ್ತಾ ಹೋಗ್ರಿ, ನಿಮಗೆ ಅದು ಈಸಿ ಆಗುತ್ತೆ. ನೀವು ಯಾವುದನ್ನು ಅದರಲ್ಲಿ ಇಗ್ನೋರ್ ಮಾಡೋಕೆ ಹೋಗಬೇಡ್ರಿ. ಮೇನ್ ಇಂಪಾರ್ಟೆಂಟ್ ಅಂದರೆ ಮಾತ್ರಗಳ ಬಗ್ಗೆ ಕಲ್ಪನೆ ಇರಲಿ ನಿಮಗೆ, ಯಾವ ಮಾತ್ರೆ ಹಾಕಿದರೆ ವರ್ಡ್ ಕರೆಕ್ಟಾಗಿ ಅದು ಕರೆಕ್ಟಾಗಿ ಆಗುತ್ತೆ ಅನ್ನೋದನ್ನು ನಿಮಗೆ ಗೊತ್ತಿರಬೇಕು. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಪ್ರೊನೌನ್ಸೇಷನ್ ಮಾಡಿರಿ, ಕರೆಕ್ಟಾಗಿ ಮಾತ್ರೆಗಳನ್ನು ಹಾಕಿರಿ ಮಕ್ಕಳು. ಓಕೆ, ಏನೇ ನೀವು ಆನ್ಸರ್ ಶೀಟಲ್ಲಿ ಬರೀಬೇಕಂದ್ರೆ ಫಸ್ಟ್ ಕ್ವಶನ್ ಪೇಪರನ್ನು ಸರಿಯಾಗಿ ಓದಿರಿ, ಶಬ್ದಗಳನ್ನು ಸರಿಯಾಗಿ ಓದಿ ಬರೀರಿ. ಆಮೇಲೆ ಕಲರ್ಸ್ಗಳನ್ನು ಕಲರ್ಸ್ ಮಾಡೋದನ್ನು ಕೊಟ್ಟರು ಸುಧಾ ನೀವು ಏನು ಮಾಡಬೇಕು, ಅದನ್ನು ವಾಟರ್ ಪೇಂಟನ್ನು ಯೂಸ್ ಮಾಡೋಕ್ಕೆ ಹೋಗ್ಬಿಡಿ. ಕ್ರೇಯಾನ್ಸಿಂದನೇ ಅದನ್ನು, ಕ್ರೇಯಾನ್ಸ್ ಅಥವಾ ಪೆನ್ಸಿಲಿಂದ ಡ್ರಾ ಮಾಡಿ ಅದಕ್ಕೆ ಕಲರ್ ಏನು ಪೆನ್ಸಿಲ್ ಕಲರ್ಸ್ ಪೆನ್ಸಿಲ್ಗಳಿಂದನೇ ಅದನ್ನು ಯೂಸ್ ಮಾಡಿ ಪಿಕ್ಚರ್ಸ್ಗಳನ್ನು ರೆಡಿ ಮಾಡಿರಬೇಕು. ಓಕೆ, ಇನ್ನೊಂದು ಏನಪ್ಪ ಅಂತಂದರೆ
इनसलिपीटे अल इन मेन्स जास्ती बरबू ना क्वेश्चन पेपर तेद मेले कमे एक्सप्लेनेशन ಮಾಡ್ತೀನಿ ಸೋ ನೀವು ಬಿ ಕೇರ್ಫುಲ್ ಆಗಿ ಇವುಗಳನ್ನು ಎಲ್ಲ ಓದ್ರಿ ಎಲ್ಲ ಎಕ್ಸರ್ಸೈಸ್ ಗಳನ್ನು ಬರೆಯಿರಿ ಓಕೆ ಚಿಲ್ಡ್ರನ್ ಇದರಲ್ಲಿ ಏನು ಡೌಟ್ಸ್ ಇಲ್ಲ ಅನ್ಕೊಂಡಿದ್ದೀನಿ ಯಾಕಂದ್ರೆ ಎಲ್ಲ ತುಂಬಾ ಕ್ಲಿಯರ್ ಆಗಿ ಹೇಳಿದ್ದೀನಿ ನಾನು ವರ್ಡ್ ಟು ವರ್ಡ್ ಹೇಳಿದ್ದೀನಿ ಮಾತ್ರೆಗಳ ಬಗ್ಗೆ ಕಲ್ಪನೆ ಇರಲಿ ಮಾತ್ರೆಗಳ ಬಗ್ಗೆ ಸ್ವಲ್ಪ ಹೆಚ್ಚಾಗಿ ಸ್ಟಡಿ ಮಾಡ್ರಿ 50% ಮಾರ್ಕ್ಸ್ ಕ್ವೆಶ್ಚನ್ ಪೇಪರ್ ಇರುತ್ತೆ ಸೋ ಚೆನ್ನಾಗಿ ಓದ್ರಿ ಮಕ್ಕಳೇ ಓಕೆ ಇದರಲ್ಲಿ ಏನೋ ನಿಮಗೆ ಇನ್ನೂ ಡೌಟ್ಸ್ ಇದ್ರೆ ಏನೂ ಅರ್ಥನೇ ಆಗಿಲ್ಲ ಅನ್ನೋ ಹಾಗಿದ್ರೆ ನೀವು ಅದನ್ನ ನಿಮ್ಮ ಟೀಚರ್ಸ್ ಹತ್ರ ಶೇರ್ ಮಾಡ್ಕೊಳ್ಳಿ ಅವರು ನಮಗೆ ಹೇಳ್ತಾರೆ ನಾನು ಅದನ್ನ ಡೌಟ್ ಕ್ಲಿಯರ್ ಮಾಡ್ತೀನಿ ನೆಕ್ಸ್ಟ್ ಪಿರಿಯಡ್ ಅಲ್ಲಿ ಓಕೆ ಸೋ ಏನು ಡೌಟ್ ಇಲ್ಲಲ್ಲ ಹೌದಾ ಓಕೆ ಚಿಲ್ಡ್ರನ್ ಹ್ಯಾವ್ ಅ ನೈಸ್ ಡೇ ಚಿಲ್ಡ್ರನ್ ಬೈ